ಹೆಚ್ಚು ಹೆಚ್ಚು ರೆಸ್ಲಿಂಗ್ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇವತ್ತು ಸ್ಮ್ಯಾಕ್ ಡೌನ್ ಲೈವ್ ತುಂಬ ಚೆನ್ನಾಗಿತ್ತು. ಯಾಕಂದರೆ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಫುಲ್ ನೋಡಿ ಗಾಯ್ಸ್. ನಾನು ವಿಡಿಯೋ ಬಗ್ಗೆ ಬರೋಣ ಅಂದರೆ ರೋಮನ್ಸ್ ಆ್ಯಂಡ್ ಜಿಮಿ ಆ್ಯಂಡ್ ಜೇ ಊಸೋ ಸ್ಟಾರ್ಟ್ ಮಾಡ್ತಾರೆ ಸ್ಮ್ಯಾಕ್ ಡೌನ್ ಲೈವ್ನ. ಅವ್ರು ಮಾತಾಡ್ತಾರೆ ಹೆಂಗೆ ಅವರು ರಾಯಲ್ ರಂಬಲಲ್ಲಿ ಬ್ಯಾರನ್ ಕಾರ್ಬಿನ್ನ ಸೋಲ್ಸೋಕ್ಕೆ ಪ್ರಯತ್ನ ಆದರು ಅಂತ. ಆಮೇಲೆ ರೆಸ್ಲಿಂಗ್ನಲ್ಲಿ ಬಗ್ಗೆ ಮಾತಾಡ್ತಾರೆ. ಬ್ಯಾರನ್ ಕಾರ್ಬಿನ್ ಅವ್ರ ಜೊತೆ ಟೀಮ್ ಕರ್ಕೊಂಡ್ಬರ್ತಾರೆ. ಅವ್ರು ಮಾತಾಡ್ತಾರೆ, ನಿಮ್ಮ 3 ಜನದಿಂದ ನಾನು ಈ ಮ್ಯಾಚ್ ರಾಯಲ್ ರಂಬಲ್ ಮ್ಯಾಚ್ ಸೋತೆ, ಅದಕ್ಕೆ ನೀವೇ ಕಾರಣ ಅಂತ ಹೇಳ್ತಾರೆ ಅಂತ ಹೇಳಿ ರೋಮನ್ ರೇನ್ಸ್ ಮತ್ತು ಜಿಮಿ ಊಸೋ ಮೇಲೆ ಹೇಳ್ತಾರೆ. ಆಮೇಲೆ ಜಿಮಿ ಊಸೋ ಅವ್ರು ಹೇಳ್ತಾರೆ ಹೆಂಗೆ ಅವರು 3 ಜನಕ್ಕೂ ಹೊಡೆದ್ರು ಒಂದು ಚೆಕ್ ಅಂತ ಹೇಳ್ತಾರೆ. ಆಮೇಲೆ ಬ್ಯಾರನ್ ಕಾರ್ಬಿನ್ ಅವ್ರು ಹೇಳ್ತಾರೆ, ಅದನ್ನು ಮರಿಬೇಡಿ, ನಾನು ಯಾವಾಗ ರೋಮನ್ ರೇನ್ಸ್ ಮೇಲೆ ಡಾಗ್ ಫುಡ್ ಹಂಗಂದ್ರೆ ನಾಯಿ ತಿನ್ನುವ ಊಟ ಹಾಕಿ ಅವಮಾನಿಸಿದೆ ಅಂತ ಹೇಳ್ತಾರೆ. ಆಮೇಲೆ ಆ ಫೂಟೇಜ್ನ ತೋರಿಸಿ ನಗಾಡ್ತಾರೆ 3 ಜನ ರೋಮನ್ ರೇನ್ಸ್ ಮೇಲೆ. ಬ್ಯಾರನ್ ಕಾರ್ಬಿನ್, ಡಾಲ್ಫ್ ಜಿಗ್ಲರ್ ಮತ್ತು ರಾಬರ್ಟ್ ರೂಡ್ಸ್ ಅಂತ ಹೇಳಿ ನಗಾಡ್ತಾರೆ. ಅದು ನಾನು ನೆನೆಸ್ಕೊಂಡು ಅವಾಗ ರೋಮನ್ ರೇನ್ಸ್ ಹೇಳ್ತಾರೆ, ಅದೊಂದೇ ನಿನ್ನ ಕ್ಯಾರಿಯರಲ್ಲಿ ನೀನು ಖುಷಿ ಪಡೋ ಒಂದು ಕಾರ್ಯ ನೀನು ಮಾಡಿದ್ಯಾ ಅಂತ. ನೀನು ಅದಕ್ಕೆ ತೋರಿಸಿ ಹೇಳ್ತೇವೆ. ಇವತ್ತು 6 ಮ್ಯಾನ್ ಟ್ಯಾಗ್ ಟೀಮ್ ಮ್ಯಾಚಲ್ಲಿ ಸಿಚುವೇಶನ್ ಏನಪ್ಪ ಅಂದರೆ ಸೋತವರು ತಿನ್ನಬೇಕಾಗುತ್ತೆ ಆ ಡಾಗ್ ಫುಡ್ಡನ್ನು ಅಂತ ತರಿಸ್ತಾರೆ. ಆಮೇಲೆ ನೆಕ್ಸ್ಟ್ ಮ್ಯಾಚ್ ನಾವು ನೋಡ್ತೀವಿ ಫ್ರೆಂಡ್ಸ್. 4 ಟೀಮ್ ಫ್ಯಾಟಲ್ 4-ವೇ ಟ್ಯಾಗ್ ಟೀಮ್ ಮ್ಯಾಚು, 1 ಕಂಟೆಂಡರ್ ಫಾರ್ ದ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ಪು. ಈ ಮ್ಯಾಚಲ್ಲಿ ಜಾನ್ ಮೊರಿಸೋ ಮತ್ತು ಮಿಜ್ ಒಂಥರ ಎಂಟರ್ಟೈನ್ಮೆಂಟ್ ಮ್ಯಾಚ್ನ ಗೆಲ್ತಾರೆ. ನೆಕ್ಸ್ಟ್ ಮ್ಯಾಚ್ ಬಗ್ಗೆ ಮಾತಾಡಬೇಕು ಅಂದರೆ ಸೋನಿಯಾ ಡೆವಿಲ್ ಮತ್ತು ಮ್ಯಾಂಡಿ ರೋಸ್ ಸೇರಿಕೊಂಡು ಅಲೆಕ್ಸಾ ಬ್ಲಿಸ್ ಮತ್ತು ನಿಕ್ಕಿ ಕ್ರಾಸ್ ಮೇಲೆ ಆಡ್ತಾರೆ. ಬಟ್ ಈಸಿಲಿ ಅಲೆಕ್ಸಾ ಮತ್ತು ನಿಕ್ಕಿ ಕ್ರಾಸ್ ಮ್ಯಾಚನ್ನು ಗೆಲ್ತಾರೆ. ನೆಕ್ಸ್ಟ್ ಮ್ಯಾಚ್ ನಾವು ತುಂಬ ವೇಟ್ ಮಾಡ್ತಿದ್ದೀವಿ ಮ್ಯಾಚು, ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್. ಎಷ್ಟೋ ದಿನದಿಂದ ಹೇಳ್ತಿದ್ವಿ ಇದನ್ನು ಕೊಡಿ ಬ್ರಾನ್ ಸ್ಟ್ರೋಮನ್ಗೆ ಅಂತ. ಬಟ್ ಇವತ್ತು ನೋಡಿದ್ವಿ ಸಮಿ ಝೇನ್ ತುಂಬ ಇಂಟರಪ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಈಸಿಲಿ ಅಂತಲ್ಲ, ತುಂಬ ಎಂಟರ್ಟೈನ್ಮೆಂಟ್ಲಿ ಬ್ರಾನ್ ಸ್ಟ್ರೋಮನ್ ಆಗಿದ್ದಾರೆ. ಫೈನಲಿ ನಿಮ್ಮೆಲ್ಲರ ಇಂಟರ್ಕಾಂಟಿನೆಂಟಲ್. ಆಫ್ಟರ್ ದ ಮ್ಯಾಚ್ ನಾವು ನೋಡ್ತೀವಿ ಫ್ರೆಂಡ್ಸ್, ಸಮಿ ಝೇನ್ನ ಕೇಳ್ತಾರೆ ಸೋಲಿದ ಬಗ್ಗೆ ಏನಂತೀರಂತ. ಬಟ್ ಸ್ಟೇಜಲ್ಲಿ ಎಲೈಸನ್ನು ಇಂಟರಪ್ಟ್ ಮಾಡ್ತಾರೆ. ಅದನ್ನು ಕೋಪ ಮಾಡ್ಕೊಂಡು ಸಿಜಾರೋ ಸ್ಟೇಜಿಗೆ ಬಂದು ಆ ಥರ ಮಾಡಬೇಡ ಅಂತ ಹೇಳಕ್ಕೆ ಬಂದರು, ಇಲ್ಲ ಹೊಡೆಯೋಕ್ಕೆ ಬಂದರು ಗೊತ್ತಿಲ್ಲ. ಬಟ್ ಅದಕ್ಕೆ ಚಾನ್ಸ್ ಕೊಡಲ್ಲ. ಬಂದಿದ್ದಂಗೆ ಎಲೈಸವ್ರನ್ನವರು ಹೊಡೆದು ಕೆಳಗಡೆ ತಳ್ತಾರೆ. ಇವರಿಗೂ ಸ್ಟೋರಿ ಲೈನ್ ತುಂಬ ಇಂಟ್ರೆಸ್ಟ್ ಆಗ್ತಿದೆ. ರೆಸ್ಲಿಂಗ್ನಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಇವ್ರ ಮ್ಯಾಚ್ನ. ನೆಕ್ಸ್ಟ್ ಮ್ಯಾಚ್ ಬಗ್ಗೆ ಮಾತಾಡೋಣ ಅಂದರೆ ಶೇಮಸ್ ಮತ್ತು ಶಾರ್ಟಿ ಜಿ ಈ ಮ್ಯಾಚ್ ಬರುತ್ತೆ ಫ್ರೆಂಡ್ಸ್ ರಾಯಲ್ ರಂಬಲ್ದು. ಶೇಮಸ್ನ ಮಿಡ್ಕಾರ್ಡ್ಗೆ ನಂಗೆ ಯಾಕೋ ಇಷ್ಟ ಆಗಲಿಲ್ಲ. ಗೆದ್ದಿದ್ದಾರೆ ಮ್ಯಾಚ್ನ ಶಾರ್ಟಿ ಜಿ ಮೇಲೆ ಶೇಮಸ್ ಅವರು. ನೆಕ್ಸ್ಟ್ ನಾವು ನೋಡ್ತೀವಿ ಬೇಲಿ ಅವರು ಬಂದು ಹೇಳ್ತಾರೆ ಹೆಂಗೆ ಅವರು ಎಲೆಸಿ ಎವೆನ್ಸ್ಗೆ ಸೋಲಿಸಿದ್ರು, ಅದು ಅವ್ರ ಮಗಳು ಮುಂದೆ. ಆಮೇಲೆ ಹೇಳ್ತಾರೆ ನಮ್ಮ ಫ್ರೆಂಡ್ ಅವ್ರನ್ನ ಕಂಪ್ಲೀಟ್ ಮಾಡೋಕ್ಕೆ ಆಗಲಿಲ್ಲ ಅಂತ. ಆಮೇಲೆ ಚಾರ್ಲೆಟ್ ಫ್ಲೇರ್ಗೆ ಹೇಳ್ತಾರೆ ರಾಯಲ್ ರಂಬಲ್ನ ಗೆದ್ದಿದೆಯಾ, ಬಂದು ನನ್ನ ಚಾಲೆಂಜ್ ಮಾಡು ಅಂತ. ಬಟ್ ಬರೋದು ನೌಮಿ ಬರ್ತಾರೆ, ಹೇಳ್ತಾರೆ ನಾನಿನ್ನ ಚಾಲೆಂಜ್ ಮಾಡ್ತೀನಿ ವುಮೆನ್ಸ್ ಚಾಂಪಿಯನ್ಶಿಪ್ಗೆ ಅಂತ. ಆಮೇಲೆ ನಾವು ನೋಡ್ತೀವಿ 6 ಮ್ಯಾನ್ ಟ್ಯಾಗ್ ಟೀಮ್ ಮ್ಯಾಚ್. ಅದು ಫಸ್ಟ್ ಮೇನ್ ಇವೆಂಟ್ ಆಗಿ ನಾವು ನೋಡ್ತೀವಿ ರೋಮನ್ಸ್ ಊಸೋಸ್, ಡಾಲ್ಫ್ ಜಿಗ್ಲರ್, ಬಾಬಿ ರೂಡ್, ಕಾರ್ಬಿನ್. ಆಮೇಲೆ ಈಸಿಯಾಗಿ ಅಂತೆಲ್ಲ ತುಂಬ ಕಷ್ಟಪಟ್ಟು ರೋಮನ್ ರೇನ್ಸ್ ಮ್ಯಾಚ್ ಗೆಲ್ತಾರೆ. ಬ್ಯಾರನ್ ಕಾರ್ಬಿನ್ ತಪ್ಪಿಸ್ಕೊಳ್ಳೋಕೆ ಹೋಗ್ತಾರೆ ಡಾಗ್ ಫುಡ್ ಹೇಳಿದ್ನಲ್ಲ ಅದಕ್ಕೆ ಹಾಕ್ಸ್ಕೊಳ್ಳೋಕ್ಕೆ. ಹೆಂಗೆ ಆಚೆ ಇಳಿದ್ಬಿಟ್ಟು ಓಡೋಗೋ ಟೈಮಲ್ಲಿ ಜಿಮಿ ಆ್ಯಂಡ್ ಜೇ ಊಸೋ ಅವ್ರನ್ನ ಹಿಡ್ಕೊಂಡು ಅದೇ ಚೈನಿಂದ ಕಟ್ಟಾಕ್ತಾರೆ. ಬಟ್ ಒದ್ದಾಡುವ ಕಾರಣ ರೋಮನ್ ರೇನ್ಸ್ ಬಂದು ಸ್ಪಿಯರ್ ಹಾಕಿ ಅದೇ ಥರ ಕಟ್ಟಾಕಿ ರಿವೆಂಜ್ ತಗೋತಾರೆ ಫ್ರೆಂಡ್ಸ್. ನೈಫ್ ಊಟನೆಲ್ಲ ಅವ್ರ ಮೇಲೆ ಹಾಕಿ ಒಂದು ಒಳ್ಳೆ ಫೋರ್ಸ್ ಕೊಡ್ತಾರೆ.